ಸೈಡ್ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್? ಇಲ್ಲ, ಡೆಫಿನೆಟ್ಲಿ ಐಟಿ ರೈಡ್ ಆಗಿದೆ ಅಂದ್ರೆ ಆಸ್ ಎ ಸಿಟಿಸನ್, ಆಸ್ ಅ ರೆಸ್ಪಾನ್ಸಿಬಲ್ ಸಿಟಿಸನ್, ಆಫ್ ಕೋರ್ಸ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಬಂದು ರೈಡ್ ಮಾಡ್ತಾರೆ ಅದಕ್ಕೆ ನಾವು ಸಹಕರಿಸಿದೀವಿ, ಅವರು ಸಹಕರಿಸಿದ್ದಾರೆ. ಒಂದು ರೇಡ್ ಆಗಿದೆ ಈಗ, ಅಂಡ್ ಇದ್ರದ್ದು ಒಂದು ಪ್ರೊಸೀಜರ್ ಒಂದು ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗುತ್ತೆ, ಅಂದ್ರೆ ಒಂದು ಹಲವಾರು ಕಾಲ ನಾವು ಟೋಟಲ್ ಕ್ಲಾರಿಫೈ ಮಾಡೋದು. ಬಟ್ ಏನು ತೊಂದರೆ ಆಗಿಲ್ಲ, ಅವರು ನಮ್ಗೇನು ತೊಂದರೆ ಮಾಡಲ್ಲ, ನಾವು ಕೂಡ ಅವ್ರಿಗೇನು ತೊಂದರೆ ಮಾಡಲ್ಲ. ಹಾಗಾಗಿ ಒಂದು ರೇಡ್ ಆಗಿದೆ, ಸೊ ಅದ್ರ ಪ್ರಕಾರಕ್ಕೆ ಒಬ್ಬ ಸಿಟಿಸನ್ ಆಗಿ ಎಲ್ಲರೂ ಅದನ್ನ ನಿಭಾಯಿಸಬೇಕು. ಸೊ ಇನ್ಕ್ಲೂಡಿಂಗ್ ಕಂಪ್ಲೀಟ್ ಆಯ್ತಾ? ಫುಲ್ ಕಂಪ್ಲೀಟ್ ಆಯ್ತಾ? ಎಸ್, ರೇಡ್ ಕಂಪ್ಲೀಟ್. ರೇಡ್ ಕಂಪ್ಲೀಟ್. ಸರ್, ಇದು ಯಾವ ಉದ್ದೇಶಕ್ಕೆ? ನೋಡಿ, ಒಂದು ಐಟಿ ಡಿಪಾರ್ಟ್ಮೆಂಟ್ ನವರು ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಇವ್ರ ಮನೇಲಿ ಒಂದು ರೇಡ್ ಮಾಡ್ತಾರೆ ಅಂದ್ರೆ ಡೆಫಿನೆಟ್ಲಿ ಅಕೌಂಟ್ ವಿಚಾರ ಬಗ್ಗೆ ಡೆಫಿನೆಟ್ ಆಗಿ ರೇಡ್ ಮಾಡಿದ್ರು. ಸೊ ಹಾಗಾಗಿ ಆ ವಿಚಾರದಾಗಿ ರೈಡ್ ನಡೆದಿದೆ ಅಷ್ಟೇ. ಸರ್, ಪ್ರಮುಖವಾಗಿ ಮೂರು ಚಿತ್ರಗಳ ವಿಚಾರನ ಇಲ್ಲಿ ಉಲ್ಲೇಖ ಮಾಡ್ತಾ ಇರೋ ಬಜೆಟ್ ಸಿನಿಮಾಗಳ ಒಂದು ನಿರ್ಮಾಪಕರು ನಟರ ಮನೆಗಳ ಮೇಲೆ ಇದಾಗಿದೆ ಅಂದ್ರೆ ಎಲ್ಲ ಏನಾಗುತ್ತೆ, ಸ್ಪೆಕ್ಯುಲೇಷನ್ಸ್ ಪ್ರಕಾರ ಏನೇನ್ ಮಾತಾಡಬೇಕು ಲಾಚೆ ಕಡೆ ಮಾಧ್ಯಮದಲ್ಲಾಗ್ಲಿ ಅಥವಾ ಒಂದು ಸಾಮಾನ್ಯ ಜನರಿಗಾಗ್ಲಿ ನಮ್ಗೆ ಆಗ್ಲಿ ನನ್ನ ನೈಬರ್ಸ್ಗೆ ಆಗ್ಲಿ ಎಲ್ಲರಿಗೂ ಒಂದೊಂದ್ ತರವಾದ ಡೌಟ್ಗಳು ಬರ್ಬೋದು. ಬಟ್ ಇದ್ಯಾವುದು ಅಲ್ಲ, ಬಟ್ ಐ ಫೀಲ್ ಅಫ್ಕೋರ್ಸ್ ಅವ್ರಿಗೆ ಏನೋ ಒಂದು ನೆಸೆಸಿಟಿ ಇದ್ದಿರುತ್ತೆ, ಏನೋ ಒಂದು ಇನ್ಫಾರ್ಮೇಶನ್ ಇರುತ್ತೆ, ಅದ್ರ ಮೂಲಕನೇ ಅವರು ಬಂದರು. ಐಟಿ ಅಧಿಕಾರಿಗಳ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಿಮ್ಮ ಕುಟುಂಬ ಸಂಪೂರ್ಣವಾಗಿ ಉತ್ತರ ನೀಡಿದ್ಯಾ? ಮತ್ತೆ ಅವ್ರಿಗೆ ಯಾವ್ದೇ ರೀತಿ 100% ಸರ್, ನಾವು ಅವ್ರಿಗೆ ಕಂಪ್ಲೀಟ್ ಆಗಿ ಏನೇನು ಉತ್ತರ ಕೊಡಬೇಕು ಅದನ್ನು ಹೇಳಿದೀವಿ. ಅವರು ಬಂದು ನಮ್ಗೆ ಏನೇ ವಿಷಯ ಕೇಳಿದ್ರೆ ನಾವು ಅದಕ್ಕೆ ಸಹಕರಿಸ್ತೀವಿ. ಈಗ ಸ್ಯಾಂಡಲ್ವುಡ್ ನಲ್ಲಿ ಫಸ್ಟ್ ಟೈಮ್ ನಟ ಮತ್ತು ನಿರ್ಮಾಪಕರ ಮೇಲೆ ಐಟಿ ದಾಳಿ ಆಗಿರೋದು, ಇದಕ್ಕೇನು ಹೇಳ್ತೀರಿ? ಸುಮಾರು ಸಿವೆ ನಮ್ಮನೇಲೇ 1984 ಆಗಿತ್ತು ಅವಾಗ ಚೆನ್ನೈಯಲ್ಲಿ. ಸೊ ಚೆನ್ನೈಯಲ್ಲೂ ಆಗಿತ್ತು, ಬೆಂಗಳೂರು ಆಫೀಸ್ ಅಲ್ಲೂ ಆಗಿತ್ತು, ನಮ್ಮ ಫಾರ್ಮ್ ಹೌಸ್ ಕೂಡ ಆಗಿತ್ತು. ಅದೇ ತರ ಇದೊಂದು ಅವರ ರೆಗ್ಯುಲರ್ ಪ್ರೊಸೀಜರ್ ಅಷ್ಟೇ ಸರ್. ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಪುನೀತ್ ಅವರು ಅಲ್ಲ ಐಟಿ ಡಿಪಾರ್ಟ್ಮೆಂಟ್ ಇಂದ ಬಂದಿರೋ ನಮಗ್ ಮಾಹಿತಿ ಪ್ರಕಾರ ಪುನೀತ್ ಅವರು 2 ವರ್ಷದಿಂದ ಸರಿಯಾಗಿ ಐಟಿ ರಿಟರ್ನ್ಸ್ ಮಾಡಿಲ್ಲ ಅಂತ ಮಾಹಿತಿ ಪ್ರಕಾರ. ನೀವೇನಾದ್ರು ಕಾರ್ಯಕ್ರಮ ಅಲ್ಲ ಕಾರ್ಯಕ್ರಮ ಅಲ್ಲ, ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಮಾತಾಡಿದ್ವಿ. ನಾಳೆ ಇದಕ್ಕೆ ಹುಬ್ಳಿಗೆ ಹೋಗ್ತಾ ಇದೀರಾ ಸರ್? ನಾಳೆ ಕಾರ್ಯಕ್ರಮ ಏನಿದೆ? ನಾಳೆ ತಯಾರಿ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ